ಒಂದೊಂದು ಪಾಯಿಂಟಲ್ಲಿ ಕೂಡ ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ಈ ಫ್ರಿಜ್ಜಲ್ಲಿ. ಯಾಕಂದರೆ ಸೆಕ್ಷನಲ್ಲಿ ಕೂಡ ನಿಮಗೆ ಐಸ್ ಕಟ್ತಾ ಇದೆ. ಲಾಸ್ಟ್ ಟೈಮ್ ರಿಪೇರಿ ಮಾಡಿದ್ದಾರೆ, ಕಸ್ಟಮರು ಫ್ರಿಜ್ಜೇ ಬೇಡ ಅಂತ ಇದ್ದಾರೆ. ಆದರೂ ಸ್ಮಾಲ್ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತೀನಿ ನೋಡಿ. ಹೆಂಗೆ ನೋಡಿ, DC ವೋಲ್ಟೇಜ್ 12 ವೋಲ್ಟೇಜ್ ಬರ್ತಾ ಇದೆ, ಪಕ್ಕ ಬರ್ತಾ ಇದೆ. ಸೆನ್ಸರ್ ವ್ಯಾಲ್ಯೂಗಳು ನಿಮ್ಗೆ ತೋರಿಸ್ತೀನಿ ನೋಡಿ. ಕೆಳಗಡೆ ಬಾಟಮು ರೆಫ್ರಿಜರೇಟರ್. ನೆಕ್ಸ್ಟ್ ನಾವು ಕಂಟಿನ್ಯೂಟಿ ಚೆಕ್ ಮಾಡ್ತಾ ಇದ್ದೀನಿ. ಇದು ನೋಡಿ ಥರ್ಮಲ್ ಫ್ಯೂಸ್, 2 ಬ್ಲ್ಯಾಕ್ ವೈರ್ ಬಂದ್ಬಿಟ್ಟು ಹೀಟರ್ ಕಾಯಿಲ್ ಕೆಳಗಡೆ ಡಕ್ದು ಓಪನು ಕ್ಲೋಸು. ಸೊ ಇದು ಕ್ಲೋಸ್ ಇದ್ದರೆ ಮೇಲೆ ಆಟೋಮೆಟಿಕ್ಕಾಗಿ ಓಡ್ತಾ ಇದೆ. ಟ್ರೈಲಲ್ಲಿ ನೋಡಿದ್ರಲ್ಲ, ಹೆಡ್ಫೋನ್ ಹಾಕ್ಕೊಂಡು ಕ್ಲೀನಾಗಿ ಕೇಳಿಸ್ಕೊಂಡು ಬನ್ನಿ ಕೆಲಸ ಮಾಡೋಣ. ಡೈರೆಕ್ಟಾಗಿ ಮ್ಯಾಟ್ರ್ ಬರೋಣ. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ, ಸಣ್ಣ ಸೊಲ್ಯೂಷನಿಂದ ಸಾಲ್ವ್ ಆಗುತ್ತೆ. ಆದರೆ ಕಸ್ಟಮರ್ ಕೇಳಿಸ್ಕೊಳ್ಳಿ ಏನಂತಾರೆ ಅಂತ. ಹೊಸದಾ ಮೇಡಮ್? ಅದು ಒಂದು ಹೆಲ್ತಿ ಚೆನ್ನಾಗಿದೆ ಮೇಡಮ್. ಯಾಕೆ ಕಸ್ಟಮರ್ ವಾಯ್ಸ್ ಕೇಳಿಸ್ತಿ ಅಂದರೆ ಸಣ್ಣ ಪುಟ್ಟ ಪ್ರಾಬ್ಲಮ್ಗೆ ಮಿಷಿನ್ ಚೇಂಜ್ ಮಾಡೋಣ ಅಂತ ಡಿಸೈಡ್ ಆಗಿಬಿಡ್ತಾರೆ. ನಮಗೆ ಸಣ್ಣ ಪುಟ್ಟನೇ, ಅವ್ರು ದೊಡ್ಡದಾಗ್ಬಿಟ್ಟಿರುತ್ತೆ. ಯಾಕಂದರೆ ಲಾಸ್ಟ್ ಟೈಮು ರೆಡಿ ಮಾಡಿಸಿದ್ದಾರೆ, ಮತ್ತೆ ರಿಪೇರಿ ಬಂದರೆ ಬೇಜಾರಾಗ್ಬಿಡ್ತಾರೆ. ಒಂದು ಟೈಮ್ ನೀಟಾಗಿ ಚೆಕ್ ಮಾಡಿಸ್ಕೊಂಡ್ರೆ ವರ್ಷಾನುಗಟ್ಟಲೆ ಓಡಬೇಕು. ಲಾಸ್ಟ್ ಟೈಮು ಗ್ಯಾಸ್ನ ಫಿಲ್ ಮಾಡಿಸಿದ್ದಾರೆ, ಅವರು ಮಾಡಿದ್ದಾರೆ. ನನ್ನ ಪ್ರಕಾರ ಅವರು ವ್ಯಾಕ್ಯೂಮ್ ಎಲ್ಲ ಮಾಡಿ ಪ್ರಾಪರಾಗಿ ಮಾಡಿಲ್ಲ, ಅದರಿಂದನೇ ಇದು ಸೆಕ್ಷನಲ್ಲಿ ಐಸ್ ಕಟ್ಕೊತಾ ಇದೆ ನೋಡಿ. ಸೊ ಯಾಕಂದರೆ ವ್ಯಾಕ್ಯೂಮ್ ಪ್ರಾಪರಾಗಿ ಮಾಡಬೇಕು. ಗ್ಯಾಸ್ನ ಕ್ವಾಂಟಿಟಿ ಎಷ್ಟು ನೋಡಿ ಹಾಕಬೇಕಾಗತ್ತೆ. ಓವರಾಗಿ ಗ್ಯಾಸ್ ಹಾಕಿದ್ರು ಕೂಡ ಪ್ರಾಬ್ಲಮ್ ಆಗುತ್ತೆ. ಮೊದಲಿಗೆ ನಾನು ಒಳಗಡೆ ಐಟಮ್ಸ್ ಎಲ್ಲ ತೆಗೆಸ್ಬಿಟ್ಟೆ, ತುಂಬ ಹೆಂಗೆ ನಂಗೆ ಇಕ್ಕಿದ್ರು, ಐಟಮ್ ಹಾಳಾಗ್ಬಿಟ್ಟಿತ್ತು. ನಿನ್ನೆ ಎಲ್ಲ ಕೂಲಿಂಗ್ ಇತ್ತಲ್ಲ? ಹಾಂ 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 ಹಾಂ. ಬನ್ನಿ ನಮ್ಮದು ಫಸ್ಟ್ ಕೆಲಸ ಶುರು ಮಾಡೋಣ. ಮೊದಲಿಗೆ ನಾವು ಪ್ರಾಪರಾಗಿ ಚೆಕ್ ಮಾಡ್ಕೋಬೇಕು ಯಾವ ಕಂಡೀಷನ್ಲಿದೆ ಅಂತ ನೋಡಿ. ಐಸ್ ಮೇಲೆ ಕಟ್ತಾ ಇದೆ, ಮೇಲೆ ಮಾತ್ರ ಕಟ್ತಾ ಇದೆ ಅಂದರೆ ಲೈಕು ಈ ಕಂಪ್ರೆಸರ್ ರನ್ನಿಂಗ್ ಇದೆ, ಐಸ್ ಮೇಲೆ ಕಟ್ಟಿದೆ, ಡಿಫ್ರಾಸ್ಟಿಂಗ್ ಆಗ್ತಾಯಿದೆ, ಫುಲ್ಲಾಗಿ ಓವರೇನು ಆಗ್ತಾಯಿಲ್ಲ, ಓವರ್ ಐಸಿಂಗ್ ಆಗ್ತಾಯಿಲ್ಲ. ಸೊ ಅದರಿಂದ ಫ್ಯಾನ್ದು ಪ್ರಾಬ್ಲಮ್ ಇರೋ ಚಾನ್ಸಸ್ ಇರುತ್ತೆ. ಫಸ್ಟಿಗೆ ಫ್ಯಾನ್ ನಾವು ಕೈಯಲ್ಲಿ ತಿರ್ಸಿ ನೋಡೋಣ, ಹೇಗೆ ಏನಾದ್ರು ಫ್ರೀಯಾಗಿ ತಿರ್ತೀವಿ, ಜಾಮ್ ಆಗ್ತೀವಿ ಅಂತ. ಇಲ್ಲ ಅಂದರೆ ಅಲ್ಲಿ ವೋಲ್ಟೇಜ್ ಒಂದು ಚೆಕ್ ಮಾಡಬೇಕಾಗತ್ತೆ. ಇದು ಬಂದ್ಬಿಟ್ಟು DC ವೋಲ್ಟೇಜು ಫ್ಯಾನ್. ಇದು 2 ವೈರ್ ಇರುತ್ತೆ, ಪ್ಲಸ್ಸು ಮೈನಸ್ಸು. ಸೊ ನಮ್ಮ ಹತ್ರ ಮಲ್ಟಿಮೀಟ್ರ್ ಕ್ಲಾಂಪ್ ಇದ್ದರೆ ಈ ಥರ ಇಟ್ಬಿಟ್ಟು ಫ್ರಿಜ್ ಆನ್ ಕಂಡೀಷನಲ್ಲೇ ನಾನು ಚೆಕ್ ಮಾಡ್ತೀವಿ. ನೀವು ಸ್ವಲ್ಪ ಸೇಫ್ಟಿಯಾಗಿ ಚೆಕ್ ಮಾಡ್ಕೊಳ್ಳಿ ನೋಡಿ. DC ವೋಲ್ಟೇಜ್ 12 ವೋಲ್ಟೇಜ್ ಬರ್ತಾ ಇದೆ, ಪಕ್ಕ ಬರ್ತಾ ಇದೆ. ಫ್ಯಾನ್ ಓಡ್ತಾ ಇಲ್ಲ, 100% ಫ್ಯಾನ್ ಹೋಗ್ಬಿಟ್ಟಿದೆ. ಫ್ಯಾನ್ ಒಂದು ರಿಪ್ಲೇಸ್ ಮಾಡಿದ್ರೆ 100% ವರ್ಕಿಂಗ್ ಕಂಡೀಷನ್ ಬಂದುಬಿಡುತ್ತೆ. ಅದಲ್ಲದೆ ನಾವು ಸೈಡಲ್ಲಿ ಫ್ಯಾನ್ ಹೋಗಿ ರೀಸನ್ನು ಏನಿರ್ಬೋದು ಅಂತಲೂ ಚೆಕ್ ಮಾಡಬೇಕಾಗತ್ತೆ. ಮತ್ತು ಫ್ಯಾನ್ ವ್ಯಾಲ್ಯೂ ನಾವು ಚೆಕ್ ಮಾಡ್ತೀವಿ ನೋಡಿ. 151 ಕಿಲೋ ಓಮ್ಸ್ ಇದೆ, ನೋಡಿದ್ರಲ್ಲ, ಕಿಲೋ ಓಮ್ಸ್ ಬರ್ತಾಯಿದೆ. ನಿಮಗೆ ಓಮ್ಸಲ್ಲಿ ಅಷ್ಟು ಪ್ರಾಪರಾಗಿ ಫ್ಯಾನ್ ಹೋಗಿರೋದು ನಿಮಗೆ ಗೊತ್ತಾಗಲ್ಲ ನೋಡಿ. ನಾನು ಹೊಸದು ಚೆಕ್ ಮಾಡ್ತೀನಿ, ಹಳೆದು ಚೆಕ್ ಮಾಡ್ತೀನಿ. ಹೊಸದು ಕೂಡ ಇದು ಹೊಸದು. ಸೊ ಇದನ್ನು ಕೂಡ ಚೆಕ್ ಮಾಡ್ತೀನಿ ನೋಡಿ. ವ್ಯಾಲ್ಯೂ 261 ವ್ಯಾಲ್ಯೂ ಬರ್ತಾಯಿದೆ. ಸೊ ಇಲ್ಲಿ ಪ್ಯಾನಾಸೋನಿಕ್ ಅಂತಲೇ ಒಂದು ಸ್ಟಿಕ್ಕರ್ ಹಾಕಿರುವಂಥ ಸೇಮ್ ಮೋಟ್ರ್ ಇದೆ. ಇದು ವರ್ಕಿಂಗ್ ಕಂಡೀಷನ್ ಇದೆ. ಇದೆಷ್ಟು ವ್ಯಾಲ್ಯೂ ಇದೆ ತೋರಿಸ್ತೀನಿ ನೋಡಿ. ಇದು ಚೆನ್ನಾಗಿದೆ. ಇದ್ರ ವ್ಯಾಲ್ಯೂ ಬಂದ್ಬಿಟ್ಟು 111 ಇದೆ, ನೋಡೋಲ್ಲ, 111 ಇದೆ. ಇದು ಕಂಡೀಷನ್ ಆಗಿದೆ, ಚೆನ್ನಾಗಿದೆ. ಅದಕ್ಕೋಸ್ಕರ ಡೈರೆಕ್ಟಾಗಿ DC ವೋಲ್ಟೇಜ್ ಕೊಟ್ಟು ಚೆಕ್ ಮಾಡೋಣ ನಾವು. ಸೊ ಅದಕ್ಕೆ ಮುಂಚೆ ಇಲ್ಲೊಂದು ಸೆನ್ಸರ್ಗಳು ಬರುತ್ತೆ, ಸೆನ್ಸರ್ ವ್ಯಾಲ್ಯೂಗಳು ನಿಮ್ಗೆ ತೋರಿಸ್ತೀನಿ ನೋಡಿ. ಕೆಳಗಡೆ ಬಾಟಮು ರೆಫ್ರಿಜರೇಟರ್ ಸೆನ್ಸರ್ ಇಲ್ಲಿ ಬರುತ್ತೆ. ಸೊ ಏನಾರ ಹೋದರೆ ಇದನ್ನ ಇಲ್ಲಿ ಚೇಂಜ್ ಮಾಡಬೇಕಾಗತ್ತೆ ನಾವು. ಸೊ ಇಲ್ಲಿ ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ನಿಮಗೆ. ಹೊಸೊಬ್ರಿಗೆ ಸೆನ್ಸರ್ ಸೈಡಲ್ಲಿ ಬರುತ್ತೆ, ನೀನು ಅಬ್ಸರ್ವ್ ಮಾಡ್ಕೊಳ್ಳಿ. ಮತ್ತು ಮೇಲ್ಗಡೆನೂ ಕೂಡ ನಿಮಗೆ ಒಂದು ಸೆನ್ಸರ್ ಬರುತ್ತೆ. ಆದರೂ ವ್ಯಾಲ್ಯೂ ತೋರಿಸ್ಬಿಡ್ತೀನಿ ನೋಡ್ಕೊಳ್ಳಿ ನೀಟಾಗೆ. 5 ಕಿಲೋ ಓಮ್ಸ್ ಬರ್ತಾಯಿದೆ, 0.700. ಸೊ ವ್ಯಾಲ್ಯೂ ಇಷ್ಟಿರುತ್ತೆ. ಸೊ ನೀವೇ ರೀಪ್ಲೇಸ್ ಮಾಡೋಕ್ಕೆ ಸೇಮ್ ವ್ಯಾಲ್ಯೂ ಹಾಕಬೇಕಾಗತ್ತೆ. 1 ಪಾಯಿಂಟು ಆ ಕಡೆ ಈ ಕಡೆ ಆದರೆ ಓಕೆ. ಸೊ ನೆಕ್ಸ್ಟ್ ನಾವು ಕಂಟಿನ್ಯೂಟಿ ಚೆಕ್ ಮಾಡ್ತಾಯಿದ್ದೀನಿ. ಇದು ನೋಡಿ ಥರ್ಮಲ್ ಫ್ಯೂಸು, ನಿಮಗೆ ಹೀಟ್ರ್ ಪಕ್ಕ ಬರುತ್ತಲ್ಲ ಥರ್ಮಲ್ ಫ್ಯೂಸು, ಅದು ಚೆಕ್ ಮಾಡ್ಕೊಳ್ಳಿ. ಯಾವಾಗಲೂ ರೆಗ್ಯುಲರಾಗಿ ಹೋದಾಗ ಇವೆಲ್ಲ ಚೆಕ್ ಮಾಡ್ಕೋಬೇಕು, ಓಕೆನಾ. ಥರ್ಮಲ್ ಫ್ಯೂಸ್ ನೋಡಿ, 2 ರೆಡ್ ವೈರ್ ಇದು ಹೋಗಿದೆಯಲ್ಲ ಅದು. ಮತ್ತು 2 ಬ್ಲ್ಯಾಕ್ ವೈರ್ ಬಂದ್ಬಿಟ್ಟು ಹೀಟರ್ ಕಾಯಿಲ್ ಬರುತ್ತೆ, ಅದು ಓಮ್ಸ್ ಬರುತ್ತೆ ನೋಡಿ. 437 437 ಓಮ್ಸ್ ಬರ್ತಾಯಿದೆ. ಸೊ ಹೀಟ್ರ್ ಕಾಯಿಲ್ ಎಲ್ಲಿ ಬರುತ್ತೆ ಅಂತ ತೋರಿಸ್ತೀನಿ. ನೀವು ಇವನ್ನೆಲ್ಲ ಚೆಕ್ ಮಾಡ್ಕೊಬೇಕು ಪ್ರಾಪರಾಗಿ. ಈ ಕಾಂಪೊನೆಂಟ್ಸ್ ಎಲ್ಲ ನಿಮ್ಮ ಕಣ್ಣೆದ್ರಿಗಿರೋದಲ್ಲ, ಆಮೇಲೆ ಡೌಟಲ್ಲಿ ಹೋಗ್ಬಾರ್ದು. ಸೊ ಇದು ಒಂದು ಹೀಟ್ರ್ ಕೂಡ ಚೆನ್ನಾಗಿದೆ. ಸೊ ನೆಕ್ಸ್ಟ್ ನಾವು ಫ್ಯಾನ್ ರಿಪ್ಲೇಸ್ ಮಾಡ್ಕೊಬಿಡೋಣ ನೋಡಿ. ಹಳೆ ಫ್ಯಾನ್ ರಿಮೂವ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ 3 ಸ್ಕ್ರೂ ತೆಗೆದ್ರೆ ಆರಾಮಾಗಿ ಬರುತ್ತೆ, ನಿಮಗೆಲ್ಲ ಬಿಸ್ತಾ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾನು ಅವೆಲ್ಲ ಡೀಪಾಗಿ ತೋರಿಸಿಲ್ಲ, ಬಟ್ ಆರಾಮಾಗಿ ಕೆಲಸ ಮಾಡ್ಕೊಬೋದು. ಇನ್ನೊಂದು ಹೊಸ ಫ್ಯಾನ್ ಹಾಕ್ಬಿಟ್ಟು ಫ್ರೀಯಾಗಿ ರೊಟೇಷನ್ ಆಗುತ್ತಾ, ಏನೋ ರಬ್ಬರ್ ಟಚ್ ಆಗ್ತಾವೆ ಅಂದ್ಕೊಳ್ಳಿ.
ಹೊಸ ಫ್ಯಾನ್ ಆಲ್ರೆಡಿ ಫಿಕ್ಸ್ ಮಾಡಿದೆ. ಇನ್ನೊಂದು ಇನ್ಫಾರ್ಮೇಷನು, ಇದು ಬಂದ್ಬಿಟ್ಟು ನಿಮಗೆ ಕೆಳಗಡೆ ಡಕ್ದು ಓಪನು ಕ್ಲೋಸು. ಸೊ ಇದು ಕ್ಲೋಸ್ ಇದ್ದರೆ ಮೇಲ್ಗಡೆ ಕೂಲಿಂಗ್ ಜಾಸ್ತಿ ಆಗುತ್ತೆ, ಓಪನ್ ಇದ್ದರೆ ಕೆಳಗಡೆ ಕೂಲಿಂಗ್ ಹೋಗುತ್ತೆ. ನೋಡಿ ಐಸೆಲ್ಲ ಕರಗಿದೆ. ಮೊದಲಿಗೆ ನಾವು ಗ್ಯಾಸ್ ಪ್ರೆಷರ್ ಚೆಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗ್ಯಾಸು ಜಾಸ್ತಿನೇ ಹಾಕಿದ್ರು ಅವರು, ಸ್ವಲ್ಪ ರಿಲೀಸ್ ಮಾಡಿಬಿಟ್ಟು ಗ್ಯಾಸು ಒಂದು ಸ್ಟೇಬಿಲಿಟಿ ತಂದುಬಿಟ್ಟು ನಾನು ಮತ್ತು ಚೆಕಿಂಗ್ ಮಾಡಿ ಬಿಡ್ತಾಯಿದ್ದೀನಿ. ಯಾಕಂದರೆ ಮುಂದಕ್ಕೆ ಕಂಪ್ರೆಸರ್ ಹೋಗೋ ಚಾನ್ಸಸ್ ಇರುತ್ತೆ, ಅದರಿಂದ ಗ್ಯಾಸ್ ಫ್ಲೋ ಏನಿದೆ ಅದನ್ನು ಸೆಟ್ಟಿಂಗ್ ಮಾಡಿಬಿಟ್ಟು 0 to 10 ಒಳಗಡೆ ಇರಬೇಕು. ಸೊ ಅದನ್ನು ಪ್ರಾಪರಾಗಿ ಸೆಟ್ಟಿಂಗ್ ಮಾಡಿಬಿಟ್ಟು ನಾನು ಗ್ಯಾಸ್ನ ಸ್ವಲ್ಪ ರಿಲೀಸ್ ಮಾಡಿ ಮುಂದಕ್ಕೆ ಹೋಗೋಣ. ಇವೆಲ್ಲ ನೀವು ರೆಗ್ಯುಲರಾಗಿ ಚೆಕ್ ಮಾಡ್ಕೊಬೇಕು, ಯಾಕಂದರೆ ಒನ್ ಟೈಮ್ ನೀಟಾಗಿ ಮಾಡಿದ್ರೆ ನೆನೆಸ್ಕೋಬೇಕು ಒಂದು 5-6 ವರ್ಷ ಆದಮೇಲೆ. ಸೊ ಫ್ಯಾನ್ ಕಲೆಕ್ಷನ್ ಕೊಟ್ಟಿದ್ದೀನಿ, ವೆರಿ ಸಿಂಪಲು ಕಲೆಕ್ಷನ್ ಕೊಟ್ಟಿದ್ದೀನಿ. ಇವಾಗ ನೋಡಿ ಆನ್ ಆಗುತ್ತೆ, ಡೋರ್ ಕ್ಲೋಸ್ ಮಾಡಿದ್ರೆ ಕೆಳಗಡೆ ಆಟೋಮೆಟಿಕ್ಕಾಗಿ ಓಡ್ತಾ ಇದೆ. ನೋಡಿದ್ರಾ, ಲಾಸ್ಟ್ ಟೈಮು ಓಡಲಿಲ್ಲ. ಲಾಸ್ಟ್ ಟೈಮ್ ಅಂದರೆ ಅದು ಬಿಚ್ಚೋಕ್ಕಿಂತ ಮುಂಚೆ. ಸೊ ಅದು ರೀಪ್ಲೇಸ್ ಆಯಿತು, ಫ್ಯಾನ್ ಪಕ್ಕ ಓಡ್ತಾ ಇದೆ ಇವಾಗ. ಫ್ಯಾನ್ದೇ ಮೈನ್ ಪ್ರಾಬ್ಲಮ್ ಇತ್ತು. ಐಸ್ ಜಾಸ್ತಿ ಕಟ್ಟಿ ಲೋಡ್ ಜಾಸ್ತಿ ತೊಗೊಂಡ್ರು ಕೂಡ ಫ್ಯಾನ್ಗಳು ಹೋಗ್ಬಿಡುತ್ತೆ. ಮತ್ತು ಸ್ಟೋರೇಜು ಹೆವಿ ಇಕ್ಬಿಟ್ರೆ ಇದ್ರ ಮೇಲ್ಗಡೆ ಪೊಸಿಷನಲ್ಲಿ ಫ್ಯಾನಿಗೆ ಲೋಡ್ ಜಾಸ್ತಿ ಆಗಿ ಫ್ಯಾನ್ ಹೋಗ್ಬಿಡುತ್ತೆ. ಸೊ ಇದನ್ನೆಲ್ಲ ಅವ್ರಿಗೆ ಟಿಪ್ಸು ಮೇಂಟೆನೆನ್ಸ್ ಅಂತ ಹೇಳ್ಕೊಡಿ. ಮತ್ತು ಎವ್ರಿ 6 months 3 months ಎಲ್ಲ ರಿಮೂವ್ ಮಾಡಿ ಕ್ಲೀನ್ ಮಾಡ್ಕೊಳಕ್ಕೆ ಹೇಳಿ, ಅಂದರೆ ಫ್ರಿಜ್ನ.